ಹೆರಿಗೆಗಂತ ತವರ ಮನೆಗೆ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದಾಗಿ ಮಾಡಿ ಕುಳುಹಿದಳೆ ರುದ್ರ. ರುದ್ರ ರುದ್ರ ಇವತ್ತು ನಿನ್ನ ಹೆಂಡತಿ ಸತ್ತಿಲ್ವೋ ರುದ್ರ? ನನ್ನ ಒಡಹುಟ್ಟಿದ ತಂಗಿ ಸತ್ತಿದ್ದಾಳ ರುದ್ರ. ನನ್ನ ಒಡಹುಟ್ಟಿದ ತಂಗಿ ಸತ್ತಿದ್ದಾಳ ರುದ್ರ. ಆ ಭಗವಂತ ನಿನ್ನ ಬಾಳಲ್ಲಿ ಎಂತ ದುರಂತವನ್ನೇ ಬಗೆದು ಬಿಟ್ಟಲ್ಲೋ ರುದ್ರ. ನಿಜ ತಿಳಿಯೋದ ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ದೂರ ಆಯ್ತು ಯಪ್ಪ. ಬಡತನದ ಬೇಗನೆಯ ಬಾಳ್ವೆ ಎಷ್ಟೇ ಭಾರವಾಗಿದ್ದರೂ ಭಯ ಪಡದೆ ಬದುಕುತ್ತಿದ್ದೆ. ಬದುಕೆಂಬ ಬಂಡಿಯನ್ನ ನಾವಿಬ್ಬರು ಗಂಡ ಹೆಂಡತಿಯಾಗಿ ಜೋಡೆತ್ತುಗಳಾಗಿ ಜಗುತ್ತಿದ್ದೆವು. ನಮ್ಮ ಬದುಕಿನ ಒಂದು ಬಂಡಿಯ ಒಂದು ಚಕ್ರ ಕಳಿಚು ಹೋಯ್ತು ಯಪ್ಪ, ಕಳಿಚು ಹೋಯ್ತು. ನನ್ನ ಸಂಸಾರ ನುಚ್ಚು ನೂರಾಯ್ತು ಯಪ್ಪ, ನುಚ್ಚು ನೂರಾಯ್ತು. ಹೆಂಡತಿ ನೀಡಿದ ಈ ಮಗಳು ಅನಾಥಳಾದಳು ಯಪ್ಪ, ಅನಾಥಳಾದಳು. ಈ ಪಾಪಿ ಹುಟ್ಟಿದ್ರೆ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ಯಪ್ಪ, ಸಾಯ್ತಿರ್ಲಿಲ್ಲ. ರುದ್ರ ರುದ್ರ ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ತಪ್ಪಾಗಿದೆ. ಯಾರ ಸಾವಿಗೂ ಯಾರ ಜನನವೂ ಕಾರಣವಲ್ಲ, ಯಾರ ಜನನಕ್ಕೂ ಯಾರ ಸಾವು ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟಿದವರು ಹುಟ್ಟುತ್ತಾರೆ, ಸಾಯುವವರು ಸಾಯ್ತಾನೆ ಇರ್ತಾರೆ ರುದ್ರ. ನೋಡು, ಈ ಹುಟ್ಟು ಸಾವಿನ ಸಂಬಂಧವನ್ನ ಕಟ್ಟಲು ನಾವ್ಯಾರು ರುದ್ರ? ಅವರವರ ಭೋಗ, ಅವರವರ ಯೋಗ ತಮ್ಮ ಬೆನ್ನಿಗೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರುವವರು ನಾವು. ಬರೀ ಹುಚ್ಚು ಭ್ರಮಣೆಯಲ್ಲಿ ಬಡಿದಾಡುವುದೇ ಈ ಮಾನವರ ಮೂರ್ಖತನ ಕಣೋ, ಮಾನವರ ಮೂರ್ಖತನ. ನಾನು ಮಾಡಿಕೊಂಡ ಹೆಂಡತಿಯನ್ನ ಮರಿಬೇಕೇನೋ ಯಪ್ಪ, ಮರಿಬೇಕಾ? ಮರಿಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮನುಷ್ಯ ಈ ಪ್ರಪಂಚವನ್ನೇ ಮರೆತು ಹೋಗುವಾಗ ರುದ್ರ
ಮಾಡಿಕೊಂಡ ಹೆಂಡತಿ ಯಾವ ಲೆಕ್ಕನೋ? ಏ ನಮ್ ಕಣ್ಮುಂದೆ ಮಾಯವಾದದ್ದನ್ನೆಲ್ಲ